ಕನ್ನಡ ನಾಡಿನ ಅತ್ಯಂತ ಹಿರಿಯ ಹಾಗೂ ಶ್ರೇಷ್ಠ ಕಲಾವಿದೆ ಲೀಲಾವತಿ ಅಮ್ಮನವರು ನಮನ ಆಗಲಿದ್ದಾರೆ. ಸುಮಾರು 5 ದಶಕಗಳ ಕಾಲ ಅವರು ಚಲನಚಿತ್ರರಂಗದಲ್ಲಿ ಮುಖ್ಯ ಪಾತ್ರವನ್ನು ವಹಿಸಿಕೊಂಡು ಅತ್ಯಂತ ಜನಪ್ರಿಯ ನಟರಾದಂಥ ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆಗೆ ಇನ್ನಿತರ ಜೊತೆಗೆ ನಟನೆ ಮಾಡಿ ಜನಮನ್ನವನ್ನು ಇವತ್ತು ಸೌರಕ್ಕೆ ಇಟ್ಟಿದ್ದಾರೆ. 100+ ಚಲನಚಿತ್ರಗಳಲ್ಲಿ ಭಾಗವಹಿಸಿ ಪಾತ್ರವಹಿಸಿ ಜನರ ಮೆಚ್ಚುಗೆಯನ್ನು ಅವತ್ತು ಸೌರ ಗಳಿಸಿದಂಥದ್ದು. ತದನಂತರ ಅವರು ಸಹೋದರಿಯರ ಪಾತ್ರದಲ್ಲಿ ಮತ್ತು ಇತ್ತೀಚೆಗೆ ಕೆಲವು ದಶಕಗಳ ಹಿಂದೆ ಇವತ್ತು ತಾಯಿ ಪಾತ್ರವನ್ನು ಇವತ್ತು ಅವರು ವಹಿಸಿಕೊಂಡದ್ದು ಬಹುಶಃ ಲೀಲಾವತಿಯವರು ನೋಡಿದ ಮೇಲೆ ಜನರಿಗೆ ತಾಯಿಯ ನೆನಪು ಬರ್ತಿತ್ತು. ತಾಯಿ ನೆನಪು ಬಂದಾಗ ಲೀಲಾವತಿಯವ್ರನ್ನ ಕುಟ್ಟು ದಿವಸ ಕಾಣುವಂಥದ್ದು ನಾವು ಕಂಡಿದ್ದೀವಿ. ಅಷ್ಟೊಂದು ಶ್ರದ್ಧೆಯಿಂದ ನೈಜವಾಗಿ ಭಾವನಾತ್ಮಕವಾಗಿ ಅವರು ಒಂದು ಸಂಘಟನೆ ಮಾಡಿದಂತ ನಾವು ನೋಡಿದ್ದೀವಿ. ಇದಲ್ಲದೆ ಅವರು ಸಾಮಾಜಿಕವಾಗಿಯೂ ಕೂಡ ತಮ್ಮ ಅನೇಕ ಕಷ್ಟಗಳ ಮಧ್ಯೆಯೂ ಕೂಡ ಸಾಮಾಜಿಕ ಕಾರ್ಯಗಳಲ್ಲಿ ಅವರ ಕುಟುಂಬ ಅವರು ಪಾತ್ರವಹಿಸಿ ಅನೇಕ ಗ್ರಾಮೀಣ ಜನತೆಗೆ ಆಸ್ಪತ್ರೆಗಳನ್ನ, ಪಶುಗಳಿಗೆ ಪಶು ಆಸ್ಪತ್ರೆಗಳನ್ನ ಸ್ಥಾಪಿಸುವ ಮೂಲಕ ನಡೆಸುವ ಮೂಲಕ ಸಮಾಜದ ಸೇವೆಯನ್ನು ಕೂಡ ತುಂಬ ಮಾಡಿದ್ದಾರೆ. ಅವರ ಅಗಲಿಕೆಯಿಂದ ಇವತ್ತು ಕನ್ನಡ ನಾಡಿಗೆ, ಕನ್ನಡ ಚಿತ್ರರಂಗಕ್ಕೆ ಅಪಾರವಾದಂಥ ಒಂದು ಹಾನಿಯಾಗಿದೆ. ಅವರ ಒಂದು ಮಾರ್ಗದರ್ಶನ ಇನ್ನೂ ಕೂಡ ನಮ್ಮ ಕಲಾವಿದರಿಗೆ, ಕನ್ನಡ ಚಲನಚಿತ್ರರಂಗಕ್ಕೆ ಬೇಕಾಗಿತ್ತು. ಆದರೂ ಕೂಡ ಅವರು ಅನಾರೋಗ್ಯದಿಂದ ಇವತ್ತು ತಮ್ಮ ಕೊನೆ ಉಸಿರನ್ನು ಎಳೆದಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಮನೆಯನ್ನು ಕೂಡ ಸಂತಾಪವನ್ನು ಸಲ್ಲಿಸಿದ್ದೇನೆ. ಮತ್ತೊಮ್ಮೆ ನನ್ನ ಗೌರವಪೂರ್ವಕವಾದಂಥ ನಮನಗಳನ್ನ ಸಲ್ಲಿಸಿ ಶ್ರದ್ಧಾಂಜಲಿಯನ್ನು ಸಲ್ಲಿಸಿ ಅವರ ಆತ್ಮಕ್ಕೆ ದೇವರು ಚಿರಶಾಂತಿಯನ್ನು ನೀಡಲಿ. ಅವರ ಕುಟುಂಬ ವರ್ಗ ವಿನೋದ್ ರಾಜ್ ಮತ್ತು ಇನ್ನಿತರ ಅವರು ಕೂಡ ಚಲನಚಿತ್ರದಲ್ಲಿದ್ದಾರೆ. ಅವ್ರ ಕುಟುಂಬ ವರ್ಗಕ್ಕೆ, ಅವ್ರ ಬಂಧು ಬಳಗಕ್ಕೆ, ಅವರ ಅಭಿಮಾನಿ ಬಳಗಕ್ಕೆ ಈ ಒಂದು ದುಃಖವನ್ನು ಸಹಿಸುವಂಥ ಶಕ್ತಿಯನ್ನು ದೇವರು ದಯಪಾಲಿಸಲಿ ಅಂಥೇಳಿ ನಾನು ಪ್ರಾರ್ಥಿಸ್ತೇನೆ.